ನೀವು ನಾನೇ ಹೇಳಿದ್ನಲ್ಲ ಅವ್ರಿಗೂ ಗೊತ್ತಿಲ್ಲ ಪರಿಣಾಮ ಏನಾಗುತ್ತೆ ಅಂತ. ನಮ್ಮ ನಾಯಕರು ಕೂಡ ಗೊತ್ತಿಲ್ಲ. ಅವ್ರು ಕೂತ್ಕೊಂಡು ಮೀಟಿಂಗ್ ಆದರೆ ಅನೌನ್ಸ್ ಮಾಡಿದ ಮೇಲೇ ಜನಗಳಿಗೆಲ್ರಿಗೂ ಈ ಸಂದೇಶ ಹೋಗಿರೋದು ಇದ ಜಲಪ್ರವಾಹ. ಜಲಪ್ರವಾಹ ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಆ ಭಾಗದ ಮುಖಂಡರುಗಳು ಜನರು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಅವರೆಲ್ಲರ ಮನವಿ. ಅದನ್ನ ಹೋರಾಟದಿಂದ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ. ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ. ಹೋರಾಟ ಇನ್ನೂ ಗಟ್ಟಿಯಾಗಿ ಮಾಡಬೇಕು. ರಾಜ್ಯದಾದ್ಯಂತ ಎಲ್ಲ ಮುಖಂಡರುಗಳು ಕೂಡ ಬರಬೇಕು. ಅವರೆಲ್ಲರೂ ಕೂಡ ಆಯಾ ಜಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳು ಆಗ್ತಾ ಇದಾವಲ್ಲ ಆ ಸ್ಪಾಟಲ್ಲಿ ಅವ್ರು ಇಲ್ಲೇಬೇಕು. ನಿಮ್ಗೆ ಗೊತ್ತು ಆ ಸ್ಪಾಟಲ್ಲಿ ಇದ್ದು ಅದನ್ನ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಬೇಕಾದ್ರಿಂದ ನೀವು ಮಾತಾಡಿ ಒಟ್ಟಾಗಿ ಕೂತು ನಮ್ಮ ನಾಯಕರಾಗಿರ್ತಕ್ಕಂಥ ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿ ಅವರು, ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ದೇವೇಗೌಡರು ಕೂತು ಇದನ್ನು ಆಲೋಚನೆ ಪರ್ಯಾಲೋಚನೆ ಮಾಡಿ ಕೆಲ ದಿನಗಳ ಮಟ್ಟಿಗೆ ಇದನ್ನು ಮುಂದಕ್ಕೆ ಹಾಕಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಅದಾದ್ಮೇಲೆ ಇವತ್ತು ನೋಡಿದ್ರಿ ವೈನಾಡಲ್ಲಿ ಎಷ್ಟು ಜನ ಸತ್ರು. ಇವತ್ತು ಸಕಲೇಶ್ಪುರ ಹತ್ರ ಎರಡು ಕಾರು ಮುಳುಗ್ತಾ ಇದೆ ಪ್ರವಾಹ. ಕಬರಿನಲ್ಲಿ ನಿನ್ನೆ 12,000 13,000 ಕ್ಯೂಸೆಕ್ ಬರ್ತಾ ಇತ್ತು. ದಿಢೀರಂತ 80,000 ಕಬರಿನಲ್ಲಿ ಉಕ್ಕರಿಸ ಮುಂದ್ಗಡೆ ಇರೋರೆಲ್ಲ ಕೊಚ್ಕೊಂಡು ಹೋಗ್ತಾ ಇದಾರೆ. ಇದು ಪ್ರವಾಹ ಬರ್ತಾ ಇದೆ. ಅವ್ರ ಪಾದಯಾತ್ರೆ ನೀವು ಬನ್ನಿ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರೋ ಜಾತಕ್ಕೆ ಒಗ್ಗಟ್ಟಾಗಿ ಹೋರಾಟ ಮಾಡಿ ಸರ್ಕಾರದ ವಿರುದ್ಧವಾಗಿ ಮಾಡಬೇಕು, ಗಟ್ಟಿಯಾದ ತೀರ್ಮಾನ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಮಂದಟ್ಟನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥ ಜನಗಳಿಗೂ ಕೂಡ ಯಾವುದೇ ರೀತಿ ವ್ಯತ್ಯಾಸಗಳಾಗದೆ ಇರತಕ್ಕಂಥ ನಮ್ಮ ಬೆಂಬಲ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಜೆ ಡಿ ಎಸ್ ಬೆಂಬಲ ಇದೆ. ಜೆ ಡಿ ಎಸ್ ಮಾಡ್ತಕ್ಕಂಥದ್ದಕ್ಕೆ ಬಿ ಜೆ ಪಿ ಬೆಂಬಲ ಇದೆ. ಅದು ಯಾವುದೇ ಕಾರಣಕ್ಕೂ ಹಿಂದಾಗ ಪ್ರಶ್ನೆ ಇಲ್ಲ, ಕಡಿತಗೊಳ್ಳೋ ಪ್ರಶ್ನೆ ಇಲ್ಲ, ಶಾಶ್ವತವಾಗಿದೆ ಗಟ್ಟಿ ನಮ್ಮದು. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.